ಸಂದರ್ಭದಲ್ಲಿ ಸಿದ್ದರಾಮಯ್ಯ ಸಾಹೇಬರು ಎಲ್ಲಿ ನಿಂದಿರಬಾರದು, ಈ ರಾಜ್ಯದ ಎಲ್ಲ ತಾಲೂಕುಗಳಲ್ಲಿ ಪ್ರವಾಸ ಮಾಡಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ತರತಕ್ಕಂಥ ಕೆಲಸ ಸಿದ್ದರಾಮಯ್ಯ ಸಾಹೇಬರು ಮಾಡಬೇಕಂತ ನನ್ನ ವೈಯಕ್ತಿಕ ಅಭಿಪ್ರಾಯ. ಅವರು ಸ್ಪರ್ಧೆ ಮಾಡಲಾರು ಕೂಡ ಎಲ್ಲ ಮಾಡಬೇಕಂತ ಏನು ಅವಶ್ಯಕತೆ ಇಲ್ಲಲ್ಲ, ಅದ ಕಾನೂನಲ್ಲಿ ಪ್ರಾವಿಷನ್ ಇದೆ. ಸೀಟು ಅವರು ಯಾರು ಮುಖ್ಯಮಂತ್ರಿ ಆಗ್ತಾರೆ ಅದು ನಮ್ಮ ಹೈಕಮಾಂಡಿಗೆ ಬಿಟ್ಟಿರ್ತಕ್ಕಂಥದ್ದು. ಈಗ ಅವರು ಒಂದೇ ಜಾಗದಲ್ಲಿ ಅಲ್ಲಿ ಒಂದೇ ಜಾಗದಲ್ಲಿ ಎಲ್ಲೋ ಒಂದು ಸ್ಪರ್ಧೆ ಮಾಡಿದ್ರೆ ಇಡೀ ಕರ್ನಾಟಕಕ್ಕೆ ತಿರಬೇಕಾಗತ್ತೆ. ಆಮೇಲೆ ಸಮ್ಮರ್ ಟೈಮಲ್ಲಿ ಎಲೆಕ್ಷನ್ ಬರುತ್ತೆ, ಏಜ್ ಒಂದು ಫ್ಯಾಕ್ಟರ್ ಆಗುತ್ತೆ. ಅವರು ಇಡೀ ಕರ್ನಾಟಕ ಪ್ರವಾಸ ಮಾಡಬೇಕು, ನನ್ನ ವೈಯಕ್ತಿಕ ಅಭಿಪ್ರಾಯ. ನಥಿಂಗ್ ಟು ವಿತ್ ಪೊಲಿಟಿಕಲ್ ಪಾರ್ಟಿ. ಇಫ್ ಐ ಹ್ಯಾವ್ ಟು ಸೇ, ಸಿದ್ದರಾಮಯ್ಯ ಸಾಹೇಬರಿಗೆ ಇದ್ರ ಮುಖಾಂತರ ವೇದಿಕೆ ಹೈಕಮಾಂಡ್ ಕೂಡ ಮನವಿ ಮಾಡತಕ್ಕಂಥದ್ದು, ಸಿದ್ದರಾಮಯ್ಯ ಸಾಹೇಬರನ್ನ ಫ್ರೀ ಆಗಿ ಬಿಡಬೇಕು. ಅದೇ ರೀತಿಯಾಗಿ ಬೇರೆ ಯಾವುದೇ ಮುಖಂಡರುಗಳು ನಮಗೆ ಯಾರ್ಯಾರು ಅನುಕೂಲ ಆಗ್ತಾರೆ, ಇಡೀ ಈವನ್ ಡಿ ಕೆ ಶಿವಕುಮಾರ್ ಸಾಹೇಬರು ಕೂಡ ಕಂಟೆಸ್ಟ್ ಮಾಡಲಾರಂಗೆ ಇಡೀ ಕರ್ನಾಟಕ ಪ್ರವಾಸ ಮಾಡಿ ಪಕ್ಷವನ್ನು ಗೆಲ್ಲಿಸಲಿಕ್ಕೆ ಒಂದು ಪ್ರಯತ್ನ ಮಾಡಿದ್ರೆ ನಮ್ಮೆಲ್ಲರಿಗೆ ಅನುಕೂಲ. ಪಕ್ಷ ಸಂಘಟನೆಗೆ ಅವ್ರು ಮೀಸಲು ಇರಬೇಕು ಅಂತ ನಿಮ್ಮ ವಿಚಾರ? ಇಬ್ಬರೂ ಅಷ್ಟೇ, ಯಾರೇ ಆಗಲಿ ಮುಖಂಡರುಗಳು, ರಾಜ್ಯದ ಮುಖಂಡರುಗಳು ಒಂದೇ ತಾಲೂಕಿಗೆ ಒಂದೇ ಜಿಲ್ಲೆಗೆ ಮೀಸಲಾಗದ ಇಡೀ ಕರ್ನಾಟಕ ತಿರುಗಿದ್ರೆ ಒಳ್ಳೆಯದು. ಇವತ್ತು ನೀವು ಸಿದ್ದರಾಮಯ್ಯ ಸಾಹೇಬರ ಪರವಾಗಿ ಕೇಳ್ತಾ ಇದ್ದೀರಿ, ನನ್ನ ವೈಯಕ್ತಿಕ ಅಭಿಪ್ರಾಯ ಇಫ್ ಇಟ್ ಡಸಂಟ್ ಕಂಟೆಸ್ಟ್ ಅಂಡ್ ಇಫ್ ಇಟ್ ಟ್ರಾವೆಲ್ಸ್ ದ ಎಂಟೈರ್ ಸ್ಟೇಟ್ ಇಟ್ ಬೆನಿಫಿಟ್ ದ ಪಾರ್ಟಿ ಅಂತ ನನ್ನ ಕ್ಷೇತ್ರಗಳು ಜವಾಬ್ದಾರಿಯನ್ನು ಕೊಡ್ತಿದ್ದಾರೆ. ತರ ಏನು ಜವಾಬ್ದಾರಿ ಇಲ್ಲ, ತರ ಏನಿಲ್ಲ. ಈಗ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಕಂಟೆಸ್ಟ್ ಮಾಡಿನೇ ರಾಜ್ಯ ಸುತ್ತಿನೇ ಪಕ್ಷ ಸಂಘಟನೆ ಮಾಡಿದ್ದಾರೆ, ಕಂಟೆಸ್ಟ್ ಮಾಡಬಾರ್ದು ಅನ್ನೋಂಥವ್ರು ಹಿಂದಿಲ್ಲ. ಉದ್ದೇಶ ಏನಂತಂದ್ರೆ ನನ್ನ ವೈಯಕ್ತಿಕ, ಇಟ್ಸ್ ನಥಿಂಗ್ ಟು ವಿತ್ ಪೊಲಿಟಿಕಲ್ ಪಾರ್ಟಿ. ನಾನು ಐ ಕೀಪ್ ಆನ್ ರಿಪೀಟಿಂಗ್, ಇದು ಯಾವುದು ಪಕ್ಷದ ಅಭಿಪ್ರಾಯ ಅಲ್ಲ, ನನ್ನ ವೈಯಕ್ತಿಕ ಅಭಿಪ್ರಾಯ. ಯಾಕಂದರೆ ಇವತ್ತಿನ ಇರತಕ್ಕಂಥ ವ್ಯವಸ್ಥೆಯಲ್ಲಿ, ಇವತ್ತಿನ ಇರತಕ್ಕಂಥ ಈ ರಾಜಕೀಯ ವ್ಯವಸ್ಥೆಯಲ್ಲಿ ಒಂದು ಸಮ್ಮರ್ ಟೈಮು, ಒಂದು ಏಜ್ ಫ್ಯಾಕ್ಟರ್ ಕೂಡ. ಅವರು ನನ್ನ ಪ್ರಕಾರ ಅವ್ರು ಇಡೀ ಕರ್ನಾಟಕ ಸುತ್ತಬೇಕಾಗತ್ತೆ. ಅವರು ಒಂದೇ ಯಾವುದೇ ತಾಲೂಕಿಗೆ ಒಂದೇ ಜಿಲ್ಲೆಗೆ ಸೀಮಿತ ಆಗಿದರೆ ಇಡೀ ಕರ್ನಾಟಕ ಪ್ರವಾಸ ಮಾಡಿ ಪಕ್ಷವನ್ನು ಗೆಲ್ಲಿಸಿದ್ರೆ ಅದು ನಮ್ಮ ಪಕ್ಷಕ್ಕೆ ಅನುಕೂಲ ಆಗುತ್ತೆ. ಅದು ಬೇರೆ ನಮ್ಮ ಸಿದ್ದರಾಮಯ್ಯ ಸಾಹೇಬರಿಗೆ ಅಷ್ಟಲ್ಲ, ಡಿ ಕೆ ಶಿವಕುಮಾರ್ ಸಾಹೇಬರು ಕೂಡ ಅವರು ಯಾವುದೇ ಒಂದು ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಸ್ಪರ್ಧೆ ಮಾಡಲಂಗೆ ಅವರು ಕೂಡ ತಿರುಗಿದ್ರೆ ನಮ್ಮ ಪಕ್ಷಕ್ಕೆ ಅನುಕೂಲ ಆಗುತ್ತೆ. ಯಾವುದೇ ಕಾರಣಕ್ಕೂ ನಾನು BJP ಹೋಗ್ತಕ್ಕಂಥದ್ದಿಲ್ಲ. ಪಕ್ಷ ಟಿಕೆಟ್ ಕೊಟ್ಟರು ಪಕ್ಷದಲ್ಲಿರ್ತೀನಿ, ಕೊಡಿದ್ರು ಕೂಡ ಪಕ್ಷದಲ್ಲಿರ್ತೀನಿ ಅಂತ ಈ ಸಂದರ್ಭದಲ್ಲಿ.